ಮಾಡ್ತಾ ಇದೀಯಾ? ಏನಾದ್ರು ಮಾಡ್ಬೇಕಲ್ಲಪ್ಪ, ಸುಮ್ಮನೆ ಕೂತಿದ್ರಾಗತ್ತಾ? ಮಾಡು ಮಾಡು. ಹೇಳಪ್ಪ, ಏನು? ನೀನು ಯಾವಾಗಲೂ ಚೆನ್ನಾಗಿ ಓದಬೇಕು, ಒಳ್ಳೆ ಕೆಲಸ ತಗೋಬೇಕು, ಕೈ ತುಂಬ ಸಂಪಾದನೆ ಮಾಡಬೇಕು. ಹೌದು, ಅಲ್ವೋ? ಅದು ನನ್ನೊಬ್ಬರು ಕನಸಲ್ಲ, ಎಲ್ಲ ತಾಯಿದ್ರಿಗೂ ಅದೇ ಕನಸು. ಎಲ್ಲ ಮಕ್ಕಳು ಒಳ್ಳೆ ಕೆಲಸಕ್ಕೆ ಸೇರ್ಕೋಬೇಕು, ಒಳ್ಳೆ ಸಂಪಾದನೆ ಮಾಡಬೇಕು ಅನ್ನೋದೇ. ಅಮ್ಮ ಹೇಳು. ನಿಮಗೆ ವರ್ಷಕ್ಕೆ 5 ಲಕ್ಷ ಸಂಬಳ ಬರೋ ಕೆಲಸ ಇದ್ರೆ ಓಕೆನಾ? ತಿಂಗಳಿಗೆ 2 ಲಕ್ಷ ಸಂಬಳ ಬರೋ ಕೆಲಸ ಇದ್ರೆ? ಇದೇನೋ ಹೀಗೆ ಕೇಳ್ತೀಯಾ? ವರ್ಷಕ್ಕೆ 5 ಲಕ್ಷ ಯಾಕೆ ಬೇಕು? ತಿಂಗಳಿಗೆ 2 ಲಕ್ಷ ಬರೋದಕ್ಕೆ ಸೇರ್ಕೋ, ಎಲ್ಲರೂ ಚೆನ್ನಾಗಿರ್ತೀವಿ. ಏನು? ಬಟ್ ಆದರೆ ಅವರೆಲ್ಲ ಡಿಗ್ರಿ ಮುಗಿಸಿ ಮಾಸ್ಟರ್ಸ್ ಮಾಡೋದಕ್ಕೆ ಒಳ್ಳೊಳ್ಳೆ ಕಾಲೇಜ್ ಸೇರ್ಕೊತಾ ಇದ್ದಾರೆ. ನಾನು ಕೂಡ ಅದೇ ಕಾಲೇಜಿಗೆ ಸೇರಿಕೊಂಡ್ರೆ ನೀನು ಹೇಳಿದ್ದಾಗಲೇ ತಿಂಗಳಿಗೆ 2 ಲಕ್ಷ ಸೇರ್ಕೋ. ಆದರೆ ಅದು ಆ ಕಾಲೇಜಲ್ಲಿ ಫಾರಿನ್ ಅಲ್ಲ, ಸ್ವಲ್ಪ ಜಾಸ್ತಿ ಏನ ಓದಕ್ಕೆ ಫಾರಿನ್ ಹೋಗೋ ಪ್ಲಾನ್ ಹಾಕಿದ್ಯಾ? ಅಲ್ಲ, ನೀನು ಫಾರಿನ್ ಹೋದ್ರೆ ಅಮ್ಮ ಒಬ್ಬರೇ ಆಗ್ತಾರೆ. ಅಷ್ಟು ಅಲ್ಲದೆ ಫಾರಿನ್ ಅರ್ಥ ಮಾಡ್ಕೊ. ಅಲ್ಲ ಅಣ್ಣ, ಅಮ್ಮನ ನೋಡ್ಕೊಳ್ಳೋದು ನೀನಿದೆಯಲ್ಲ, ನಾನು ಹೋಗಿ ಓದ್ಕೊಂಬಿಟ್ಟು ಬರ್ತೀನಿ. ನೀವು ಅಲ್ಲಿವರೆಗೂ ನೀನು ನೋಡ್ಕೊ, ನಾನು ಆಮೇಲೆ ವಾಪಸ್ ಬಂದ್ಮೇಲೆ ನಾನು ನಿನ್ನ ಜೊತೆಗೆ ಜಾಯ್ನ್ ಆಗ್ತೀನಿ. ಅದು ಅಲ್ಲದೆ ದುಡ್ಡಿಗೆ ಗುಡ್ಡ ಆ ಸೈಟ್ ಇದೆಯಲ್ಲ, ಅದನ್ನು ಅಡ ಇಡೋಣ. ನಾನು ಬಂದು ನೋಡು, ನನಗೂ ಆಫೀಸಿಂದ ಪ್ರಮೋಷನ್ ಆಗಿದೆ, ಅದ್ರ ಜೊತೆಗೆ ಒಂದು ಒಳ್ಳೆ ಆಫರ್ ಕೂಡ ಸಿಕ್ಕಿದೆ. ನಾನು ಆಸ್ಟ್ರೇಲಿಯಾ ಹೋಗ್ತೇನೆ. ಈಗ ನೀನು ಫಾರಿನ್ ಅಂದರೆ ಅಮ್ಮ ಒಬ್ಬರೇ ಆಗ್ತಾರೆ, ಅರ್ಥ ಮಾಡ್ಕೊ. ಇಲ್ಲಿ ಆದ್ರೂ ಕಾಲೇಜಿಗೆ ಸೇರ್ಕೊ. ಆ ಕೆಲಸ ನೀನೇ ಮಾಡು, ನನಗೆ ಆಗಲ್ಲ. ನಾನು ಫಾರಿನ್ ಹೋಗ್ಬೇಕು ಅಷ್ಟೇ. ನಾನು ಅಷ್ಟೇ, ನಾನು ಹೋಗ್ಬೇಕು. ನಂಗೆ ಅದೆಲ್ಲ ಗೊತ್ತಿಲ್ಲ ಅಮ್ಮ. ನನಗೆ ನನ್ನ ಸೈಟ್ ಮಾರ್ಬಿಟ್ಟು ಮಾಡ್ತಿರೋ ಅಡ ಇಡ್ತಿರೋ ಗೊತ್ತಿಲ್ಲ. ನಂಗೆ ದುಡ್ಡು ಕೊಡಿ, ನಾನು ಫಾರಿನ್ಗೆ ಹೋಗ್ತೀನಿ. ನೀನು ಫಾರಿನ್ಗೆ ಹೋಗಕ್ಕೆ ನಾವು ಸೈಟ್ ಮಾಡಿಸಿದ್ವಿ ಇಲ್ಲಿ. ನಿಂದಲ್ಲ ಒಂದೇ ಸೈಟ್ ನೆನ್ಪಿಡ್ಕೊ, ನಮ್ದು ಅದು. ಓ ಹೌದಾ? ಸರಿ ಅಮ್ಮ, ನನ್ನ ಪಾಲೇನಿದೆ ಅದು ನನಗೆ ಕೊಡು. ನಾನು ಫಾರಿನ್ಗೆ ಹೋಗ್ಬಿಟ್ಟು ಓದ್ಬಿಟ್ಟು ಏನ್ರೋ ನಿಮ್ಮಪ್ಪ ಅಮ್ಮ ಸೈಟ್ ಇಟ್ಟಿದ್ದು ಮನೆ ಕಟ್ಸಕ್ಕೆ, ಮಾರದಕ್ಕಲ್ಲ. ಆ ಸೈಟ್ ಮಾಡ್ಬಿಟ್ಟು ದುಡ್ಡು ಕೊಡು ಅಂತಿದ್ದೀರಾ? ನಿಮ್ಮಪ್ಪ ನಿಮ್ಮಂಥ ಮಕ್ಕಳನ್ನ ಹೆತ್ಬಿಟ್ಟು ಸಾರ್ಥಕ ಆಯ್ತು ಜೀವನ. ನಿಮ್ಮಪ್ಪ ಸಣ್ಣ ವಯಸ್ಸಿನಲ್ಲೇ ಸತ್ತು ಹೋದ್ರೂ ಮುತ್ತನಂತ 2 ಮಕ್ಕಳನ್ನ ಕೊಟ್ಟಿದ್ದಾರೆ. ಅದನ್ನ ನೋಡ್ಕೊಂಡು ಬದುಕಿರ್ಬೋದು ಅಂದ್ಕೊಂಡಿದ್ದೆ. ನೀವಿಷ್ಟ್ರ ಮಟ್ಟಿಗೆ ಬಂದಿದ್ದೀರಾ? ಸಾಕು, ನೀವಿಬ್ರು ನನ್ನ ನೋಡ್ಕೊಳ್ಳೋದು ಬೇಡ. ನಾನು ಆ ಸೈಟನ್ನು ಮಾರೋದಿಲ್ಲ, ಅರ್ಥ ಆಯ್ತಾ? ಇಲ್ಲಿ ತನಕ ಬೆಳೆಸಿದ್ದೀನಿ ಕಷ್ಟಪಟ್ಟು. ಇನ್ನು ನಿಮ್ಮ ದಾರಿ ನೀವು ನೋಡ್ಕೊಳ್ಳಿ, ನನ್ನ ನೀವೇನು ಸಾಕೋದು ಬೇಡ. ಗರಿ